ಅಲ್ಲ ಸ್ವಾಮಿ 7,000 ರೂಪಾಯಿ ಸ್ಪೆಕ್ಸ್ ನಾನು ನಂದು ಪ್ರಾಡಕ್ಟ್ ಬಗ್ಗೆ ನಾನು ಏನು ಮಾತಾಡ್ತಿಲ್ಲ. ನೀವೇ ನಮಗೆ ಕ್ವಶನ್ ಮಾಡ್ತಿರೋದು. ಒಂದ್ಸಲಿ ಹೇಳ್ದೆ 7,000 ರೂಪಾಯಿ ಅಂದೆ, ಯಾಕೆ ತಿರ್ಗಾ ಕ್ವಶನ್ ಮಾಡ್ತಾ ಇದ್ದೀರಾ? ನಮ್ಮಂಗಿದ್ರೆ ನಮ್ಮ ಜೊತೆಲಿ ಯಾಕೆ ಬಂದಿದ್ದೀರಾ? ನಮ್ದೇ ನನ್ನ ಮಾತೇ ಇಲ್ಲ. ಮತ್ತೆ ನನ್ಗೆ ಗೊತ್ತಿರೋದು ನನಗೆ ಸಪೋರ್ಟ್ ಮಾಡೋದು, ಆತ್ಮಸ್ಥೈರ್ಯ ತುಂಬೋದು, ಎಂಕರೇಜ್ ಮಾಡೋದು, ಮತ್ತೆ ಪ್ರೀತಿ ಕೊಡೋದು, ಇಷ್ಟೇ ನಂಗೆ ಗೊತ್ತಿರೋದು. ಜೋಬ್ ತುಂಬಿಸ್ಕೊಳ್ಳೋದೆಲ್ಲ ನಂಗೆ ಗೊತ್ತಿಲ್ಲ. ಎಲ್ಲನೂ ತುಂಬಿಸ್ಕೋತಾರ ಬಿಡಿ. ಬಟ್ ಏನಂತಂದರೆ ಕೆಲವರು ಇಲ್ಲಿ ಅಲ್ಲ ಚಿತ್ರದುರ್ಗ ಹತ್ರ ಅಂತಾರೆ, ಕೆಲವರು ಇದರ ಲೇಪಾಕ್ಷಿ ಹತ್ರ ಅಂತಾರೆ. ಏನು ಅಂತ ನಮಗೂ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ. ರಾಯಲ್ ಫ್ಯಾಮಿಲಿ ಲಿಟ್ ದ ಲ್ಯಾಂಪ್. ಓಕೆ, ಹಾಂ, ಪಾದಗಳು ಅಂತೆ ಇಲ್ಲಿ ನೋಡಿ. ರಾಮನ ಪಾದ ಇಷ್ಟು ದೊಡ್ಡದ. ಅಯ್ಯೋ ಬಾ. ಸ್ವಾಮಿ ಶರಣಂ. ನಮಸ್ಕಾರ ಕರ್ನಾಟಕ. ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಬ್ಲಾಗ್ಗೆ ಸ್ವಾಗತ. ಹೊಸೊಬ್ಬರಿಗೆ ಚಾನಲ್ಗೆ ಸುಸ್ವಾಗತ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ ಜಟಾಯು ಅಂತ. ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಜಟಾಯಲ್ಲೇ ಇದ್ದೀವಿ ಆ್ಯಕ್ಚುಲಿ. ಸೊ ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಇದೆ ಜಟಾಯುಗೆ. ಸೊ ನೋಡಿರಲಿಲ್ಲ ಯಾವತ್ತೂ. ಒಂದ್ಸಲಿ ಬಂದಿದ್ವಿ, ಬಟ್ ಅವಾಗ ತಾನೇ ಓಪನ್ ಆಗಿತ್ತು. ಬಟ್ ಇಲ್ಲಿವರೆಗೂ ಬಂದು ನೋಡ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸೊ ಇವಾಗ ಜಟಾಯುಗೆ ಹೊರಡ್ತಾ ಇದ್ದೀವಿ. ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ವೀಡಿಯೋಸಲ್ಲಿ ನೋಡಿದ್ವಿ ಅಷ್ಟೇ ಜಟಾಯುನ. ಸೊ ಇವತ್ತು ಲೈವ್ ಆಗಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾಯಿದೆ. ಸೊ ಇಲ್ಲಿ ಬಿಸಿಲು ಓಕೆ ಆಗಿದೆ. ಸ್ವಲ್ಪ ನಾವು ಇವಾಗ ಕೋಸ್ಟಲ್ ಕಡೆ ಬಂದಿರೋದ್ರಿಂದ ಸ್ವಲ್ಪ ಹ್ಯೂಮಿಡ್ ಅಂತ ಅನ್ನಿಸ್ತಾ ಇದೆ. ಬಟ್ ಏನಾಗ್ತಾಯಿದೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಚಪ್ಪಲಿ ಇಲ್ಲದೆ ಇರೋ ಕಾರಣದಿಂದ ನೆಲ ಎಲ್ಲ ಫುಲ್ಲು ಬಿಸಿಯಾಗಿ ನಡೆಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಷ್ಟೇ. ಮತ್ತು ಯಾವುದೇ ರೀತಿ ಸ್ಟ್ರೈನ್ ಏನೂ ಇಲ್ಲ, ದೇವ್ರ ದಯೆಯಿಂದ. ಅದೊಂದು ಖುಷಿ. ಇವಾಗ ಜಟಾಯು ಹತ್ರ ಹೋಗಬೇಕು. ತಿಂಡಿ ತಿಂದಿಲ್ಲ. ಸಮಯ ಬಂದು ಆಲ್ರೆಡಿ 9:56 ಆಗಿದೆ. ನಮ್ಮ ಬೆಂಗಳೂರು ಆಗಿರ್ಬೋದು, ನಮ್ಮ ಹಳ್ಳಿಗಳಲ್ಲಾಗಿರ್ಬೋದು, ತುಂಬ ಕಡೆ ಇವಾಗ ಬೋರ್ ತೆಗಿತಾ ಇದ್ದಾರೆ. ಅಂಥದ್ರಲ್ಲಿ ಕೇರಳದಲ್ಲಿ ನೋಡಿ ಬಾವಿ ತೆಗಿತಾ ಇದ್ದಾರೆ. ಅಪ್ಪ, ಎಷ್ಟು ಕಷ್ಟ ಹೇಳಿ. ಬಾವಿ ತೆಗಿಯೋದಂದರೆ ಏನು ಸುಮ್ಮನೆ ಹೇಳಿ. ಹೊರಡೋಣ ಬನ್ನಿ ಜಟಾಯು ಹತ್ರ. AK ಪ್ಯಾಲೇಸ್ AC ನಾನ್ AC. ಕಾಂಟ್ಯಾಕ್ಟ್ ನಂಬರ್ 9723699003. ಜಟಾಯು ಹತ್ರ ಬಂದರೆ ಇಲ್ಲಿ ಮಾಡಿ. ಚೀಪ್ ಆ್ಯಂಡ್ ಬೆಸ್ಟ್ ರೂಮ್ಸು. ಕೇರಳದಲ್ಲಿ ಏನಂತ ಹೇಳಿದ್ರೆ ಸಿಂಗಲ್ ರೋಡು, ಟ್ರಾಫಿಕ್ ಜಾಸ್ತಿ, ಮತ್ತು ಹೆಂಗಂದ್ರೆ ಹಂಗೆ ಬರ್ತಾರೆ. ರೋಡ್ ಮಾತ್ರ ಅದ್ಭುತವಾಗಿದೆ, ಒಂದು ಅಂಶ ಇಲ್ಲ, ಎಂಥದ್ದು ಇಲ್ಲ. ಹೇಗೆ ಆಕ್ಸಿಡೆಂಟ್ಗಳಾಗಿದೆ. ಇಲ್ಲೇನಂತಂದರೆ ಕೇರಳದಲ್ಲಿ ವೆಜ್ ಹೋಟ್ಲೇ ಸಿಗೋಲ್ಲ. ಅದೇ ತೊಂದರೆ. ಹುಡುಕ್ತಾನೆ ಇದ್ದೀವಿ. ವೆಜ್ ಅವ್ರಿಗೆ ತುಂಬ ತೊಂದರೆ ಕೇರಳದಲ್ಲಿ. ಜ್ಞಾಪಕ ಹಿಡ್ಕೊಂಬಿಡಿ, ತಲೆಯಲ್ಲಿ ಹಿಡ್ಕೊಂಬಿಡಿ. ಅಯ್ಯೋ, ಅಲ್ಲಿ ಬೇರೆ ಬನ್ನಿ, ಸ್ನ್ಯಾಕ್ಸೇ ತಿನ್ನೋಣ. ಹೋಗಲಿ. ಜಟಾಯು ಹತ್ರ ಬಂದಿದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಫೈನಲ್ ಆಗಿ ಒಳ್ಳೆ ತಿಂಡಿ ಸಿಕ್ತು. ತಿಂಡಿ ಮಾಡಿ ದೋಸೆ ತಿಂದು ಇವಾಗ ಜಟಾಯು ಕಡೆ ಹೊರಟಿದ್ದೀವಿ. ಬನ್ನಿ ಒಳಗಡೆ ಎಂಟ್ರಿ ಆಗೋಣ. ಹೇಗಿದೆ ಏನು ಇರ್ತಾ ಅಂತ ನೋಡೋಣ. ವಾವ್, ನೈಸ್. ಒಳ್ಳೆ ಜಾಗನೇ ಇದೆ. ಬಟ್ ಇಲ್ಲಿ ನೆರಳೇ ಇಲ್ಲ. ಅಯ್ಯಪ್ಪ. ಹಾಂ, ಇಲ್ಲೇ ಇದು. ಅಯ್ಯಪ್ಪ, ಇಲ್ಲಿದೆ ನೆರಳು. ವಾವ್ ನೋಡಿ, ಓಕ್ಲೆ ಗ್ಲಾಸಸ್ ಹಾಕ್ಕೊಂಡಿದ್ದಾರೆ. ಎಷ್ಟು ಇದು? ಅದು 7,800 ರೂಪಾಯಿ. 300 ರೂಪಾಯಿ ಕಡಿಮೆ ಮಾಡಿ 7,500 ಕೊಟ್ಟರು. ಕಥಕಲಿ ಬಿಸಿ ಬಿಸಿ ಏನಿಲ್ಲ. ನೆಲ ಬಿಸಿ ಅಷ್ಟೇ, ಇನ್ನೇನಿಲ್ಲ. ಬಿಸಿಲು ಓಕೆ, ಬಿಸಿಲು ಇದ್ರೆ ಓಕೆ. ಬಟ್ ನೆಲ ಇಷ್ಟೊಂದು ಬಿಸಿ ಇದ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಬನ್ನಿ ನೋಡೋಣ. ನೋಡಿ, ಇಲ್ಲಿ ಟಿಕೆಟ್ ಸೆಂಟ್ರು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಬಟ್ ಪಾರ್ಕಿಂಗ್ ಚಿಕ್ಕದಾಯಿತು ಅಂತ ಅನ್ನಿಸ್ತೆ ನನಗೆ. ಜನನೇ ಬರಲ್ವಾ? ಇನ್ನು 500 ರೂಪಾಯಿ ಟಿಕೆಟ್ ಯಾರು ಬಟ್ ಬರ್ತಾರೆ ಕಡಿಮೆ. ಓಕೆ, ಬನ್ನಿ ಒಳ್ಳೆ ನೋಡೋಣ ಏನಂತೇಳಿ. ಎಂಟ್ರಿ ಪಾಯಿಂಟ್, ಚೆಕಿಂಗ್ ಕೇಬಲ್ ಕಾರ್, ಕ್ಲಾಕ್ ರೂಮ್ ಅಲ್ಲಿದೆ. ಕ್ಲಾಕ್ ರೂಮ್ ಅಲ್ಲಿ. ಓಕೆ, ಗಲಾಟೆ ಆಗ್ತಿದೆ ಇಲ್ಲಿ. ಅಲ್ಲ ಸ್ವಾಮಿ 7,000 ರೂಪಾಯಿ ಸ್ಪೆಕ್ಸ್. ನಾನು ನಂದು ಪ್ರಾಡಕ್ಟ್ ಬಗ್ಗೆ ನಾನು ಏನು ಮಾತಾಡ್ತಿಲ್ಲ. ನೀವೇ ನಮಗೆ ಕ್ವಶನ್ ಮಾಡ್ತಿರೋದು. ಒಂದ್ಸಲಿ ಹೇಳ್ದೆ 7,000 ರೂಪಾಯಿ ಅಂದೆ, ಯಾಕೆ ತಿರ್ಗಾ ಕ್ವಶನ್ ಮಾಡ್ತಾ ಇದ್ದೀರಾ? ನಮ್ಮಂಗಿದ್ರೆ ನಮ್ಮ ಜೊತೆಲಿ ಯಾಕೆ ಬಂದಿದ್ದೀರಾ? ನಮ್ದೇ ನನ್ನ ಮಾತೇ ಇಲ್ಲ. ಮತ್ತೆ ಐಫೋನ್ ಅಂತೆ. ಆಮೇಲೆ ಹೇಳಿದ್ರೆ ಐಫೋನ್ ರೀ, ಏನ್ ದೇವ್ರ ಸೃಷ್ಟಿ ಮಾಡೋರು ಐಫೋನ್ ಏನಾದ್ರು? ಅಲ್ಲ ಸ್ವಾಮಿ, ಈಗ ಐಫೋನ್ 1 ಲಕ್ಷ ಅಂದ್ರೆ ನಂಬೋದು. ಆಯ್ತು, ಓಕ್ಲೆ ಒಂದ್ 7,500 ನಂಬಕ್ಕಾಗಲ್ವಾ? ಇದೆ, ಬಟ್ ಅಲ್ಲೇನು ಅದ್ರದ್ದು ಬ್ರ್ಯಾಂಡ್ ಏನೋ ಹಾಕಿಲ್ಲ. ಇಲ್ಲೂ ಸ್ಟಿಕರ್ ಹಾಕೊಂಡ್ಬಂದು ಐಫೋನ್ ಹಾಕೋಬಹುದಲ್ಲ ಸ್ವಾಮಿ. ನೋಡಿ,
ಓಕೆ, ಇದೆಲ್ಲ ನಡೀತಾ ಇರುತ್ತೆ ಗಲಾಟೆಗಳು. ಕರೆಕ್ಟು. ಏನಂತ ಹೇಳಿದ್ರೆ ಕೆಳಗಡೆ ನೀವು ಬಂದಿದ ತಕ್ಷಣ ನಿಮಗೆ ಕೊಡೋದು ಪಾರ್ಕ್ ಎಂಟ್ರಿ ಮಾತ್ರ ಟಿಕೆಟ್ ಕೊಡೋದು. ಮೇಲ್ಗಡೆ ಬಂದಮೇಲೆ ಇದ್ರದ್ದು ಕೇಬಲ್ ಕಾರ್ದು ಟಿಕೆಟ್ ತೊಗೊಬೇಕು. ನಡ್ಕೊಂಡು ಕೂಡ ಹೋಗ್ಬೋದಂತೆ ಬೇಕಾದರೆ, ಬಟ್ ನಡ್ಕೊಂಡು ಈ ಬಿಸಿಲಲ್ಲಿ ಆಗೋದಿಲ್ಲ. ಏನು ಹೇಳಿ, ಎಂಟ್ರಿ ಮಾತ್ರ ಅದ್ಭುತವಾಗಿದೆ. ಕಥಕ್ಕಳಿ, ಚಂಡೆ ಎಲ್ಲ ತೋರಿಸ್ತಾ ಇದ್ದಾರೆ. ಹೆಂಗೆ ಹೋಗ್ಬೇಕು ಗೊತ್ತಾಗ್ತಾಯಿಲ್ಲ ಇವಾಗ. ಅದ್ಭುತವಾಗಿದೆ. ಸಂಜೆವರೆಗೆ ಇಲ್ಲೇ ಹೋಗೋಣ ಅನಿಸ್ತದೆ. 3 ಟಿಕೆಟ್. ಹೌ ಮಚ್? 788. ಇಲ್ಲೇ ವೆಯ್ಟ್ ಮಾಡಬೇಕು. ಓಕೆ, ಇಲ್ಲಿ ವೆಯ್ಟ್ ಮಾಡಬೇಕು ಕೇಬಲ್ ಕಾರ್ಗೆ. ಎಲ್ಲ ಇವರೇ ಕರ್ಕೊಂಡು ಹೋಗ್ತಾರೆ ಹೊರಗಡೆ. ಅದು ಎಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತು. ಸೆಕೆಂಡ್ ಚೇರ್. ಓಕೆ ಓಕೆ, ಡನ್. ಕುತ್ಕೊಳ್ಳೋಣ. ಸ್ವಾಮಿ ಶರಣ. ಎಲ್ಲ ವೆಯ್ಟ್ ಮಾಡ್ತಾರೆ. ಏರ್ಪೋರ್ಟ್ ಲಾಂಚ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿಸ್ಟಮ್ ಸಖತ್ತಾಗಿ ಮಾಡಿದ್ದಾರೆ. ಅದೇ ಮೇಂಟೆನೆನ್ಸ್ ಸಿಸ್ಟಮ್ ಚೆನ್ನಾಗಿದೆ. ಅದಕ್ಕೆ ಫಾರಿನ್ ಮೇಂಟೆನೆನ್ಸ್ ಎಲ್ಲ ಸಿಸ್ಟಮೆಟಿಕ್ ಆಗಿದೆ. ನೋಡಿ, ಕಾಫಿ ಡೇನ ಏನಿದೆ ಎತ್ಕೊಂಡು ಹೋಗ್ಬಿಡಿರೋದು. ಚೇರಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೆ. ಗೌರ್ಮೆಂಟ್ ಜಾಲಿ. AC ಅಂತೂ ಫಸ್ಟೇ ಇರಲ್ಲ. ಫಸ್ಟ್ AC ಇಲ್ಲಿ ಸೆಕೆ ಜಾಸ್ತಿ ಅಲ್ವಾ? ಎತ್ಕೊಂಡು ಹೋಗ್ಬಿಡ್ತಾರೆ, ಮನೆಗಳಿಗೆ ಹಾಕೊಂಡ್ಬಿಡ್ತಾರೆ. ನಮ್ಮ ಸ್ವಾಮಿಗಳು ಏನಕ್ಕೆ ಕೊಡ್ತಾರೆ? ಟೀ ಅಂಗಡಿಗೆ ಹೋಗ್ಬಿಡ್ತಾರೆ. ಅಕ್ಕೆ ಟೇಬಲ್ ಫ್ಯಾನ್ ಹಾಕ್ಬಿಟ್ಟು ಹೈವೇಗಳಲ್ಲಿ ಟೀ ಡಕ್ಕಿ ಕೊಟ್ಟಿರ್ತಾರೆ. ಫ್ಯಾನ್ ಹಾಕ್ಬಿಟ್ಟು ಕೂರಿಸ್ಬಿಡ್ತಾರೆ ಹೊರಡೆ. ಅಷ್ಟೇ ಹೊರಡೆ ಹಾಕ್ಬಿಟ್ಟು ಗೌರ್ಮೆಂಟ್ ಕೊಟ್ಟರೆ ಹಿಂಗೆ ಆಗೋದು. ಅದಕ್ಕೆ ಪ್ರೈವೇಟ್ ಅವ್ರು ಕೊಡೋದು. ಅವರು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ಅಂತ. ಒಳ್ಳೆ ಮಾಲ್ ಥರ ಇದೆ ಮಾಡಿದ್ದಾರೆ. ಹೌದು, ನಾನು ಅದಕ್ಕೆ ಹೇಳಿದೆ. ಹೋದ್ಸತಿ ನೋಡಿದ್ದಲ್ಲ, ಸಕ್ಕತ್ ಇಷ್ಟ ಆಯಿತು. ಅದಕ್ಕೆ ನಾನು ಸೆಕೆಂಡ್ ಟೈಮ್ ಬರ್ತಾರೆ. ಅದಕ್ಕೆ ನಾನು ನಿಮಗೆಲ್ಲ ತೋರಿಸ್ತಾ ಇರೋದಿಲ್ಲ. ನಿಮಗೆಲ್ಲ ನಾನು ಹೇಳಿ ಅಡ್ವೈಸ್ ಮಾಡಿದ್ದೆ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಬಂದಿದ್ದಿದ್ರೆ ಒಬ್ಬರು ಸ್ವಾಮಿಗಳ ಜೊತೆ ಬಂದಿದ್ವಿ. ಅವ್ರ ಜೊತೆ ಬಂದಿದ್ದಿದ್ರೆ ನಾವೇ ಫಸ್ಟ್ ಅವಾಗ ತಾನೇ ಓಪನ್ ಆಗಿದ್ದೀವಿ. ಬಂದಾಗ ಇನ್ನೂ ಓಪನ್ ಆಗಿರಲಿಲ್ಲ, ಆಗೋಗಿತ್ತು. ಮತ್ತೆ ಯಾಕೆ ಬಂದಿಲ್ಲ? ಅದೇ ನಾವು ರೋಡ್ ಸಾಲಿಲ್ಲ, ಚಿಕ್ಕ ರೋಡು ಫುಲ್ಲು ಕಷ್ಟ ಆಗುತ್ತೆ ಅಂತ ಹೋಗ್ಬಿಟ್ವಿ ವಾಪಸ್. ಅದಕ್ಕೆ ಯಾರ ಜೊತೆ ಬರಬೇಕು ಅವ್ರ ಜೊತೆ. ಅದೇ ಅದು ತಪ್ಪು ಮಾಡಿದ್ವಿ. ಅವಾಗ ಸಪೋರ್ಟ್ ಮಾಡೋರು ಇರ್ಬೇಕು. ಅವರು ಆತ್ಮಸ್ಥೈರ್ಯ ತುಂಬೋರು ಏನು ತುಂಬಲ್ಲ ಅವರು. ಓಕೆ, ಗೊತ್ತಿಲ್ಲ ಅದು. ನನ್ಗೆ ಗೊತ್ತಿರೋದು ನನಗೆ ಸಪೋರ್ಟ್ ಮಾಡೋದು, ಆತ್ಮಸ್ಥೈರ್ಯ ತುಂಬೋದು, ಎಂಕರೇಜ್ ಮಾಡೋದು, ಮತ್ತೆ ಪ್ರೀತಿ ಕೊಡೋದು, ಇಷ್ಟೇ ನಂಗೆ ಗೊತ್ತಿರೋದು. ಜೋಬ್ ತುಂಬಿಸ್ಕೊಳ್ಳೋದೆಲ್ಲ ನಂಗೆ ಗೊತ್ತಿಲ್ಲ. ಎಲ್ಲನೂ ತುಂಬಿಸ್ಕೋತಾರೆ ಅವ್ರು ಬಿಡಿ. ಯಾರು? ಹಾಂ, ಯಾವ ಸ್ವಾಮಿಗಳು? ಅವರು ತುಂಬ ಒಂದು ಇದ್ರು. ಇವಾಗೂ ಇದ್ದಾರೆ. ಇಂಡಿಯಾದಲ್ಲಿ ಇದ್ದಾರೆ ಇಲ್ಲ ಫಾರಿನಲ್ಲಿ? ಇಲ್ಲ, ಇಂಡಿಯಾದಲ್ಲಿದ್ದಾರೆ. ಇಂಡಿಯಾದಲ್ಲಿ, ಭಾರತದಲ್ಲಿ ಕರ್ನಾಟಕದ ಒಂದು ರಾಜಧಾನಿ ಆದಂತಹ ಬೆಂಗಳೂರಿನಲ್ಲಿದ್ದಾರೆ. ಇನ್ನೂ ಇಟ್ಕೊಂಡಿದ್ದಾರೆ. ಇದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಗೌರ್ಮೆಂಟ್ ಅವ್ರು ಬ್ಯಾನ್ ಮಾಡಬೇಕು ಅವ್ರನ್ನೇ ಡೈರೆಕ್ಟಾಗಿ. ಮಾಡಿಲ್ಲ. ಸ್ವಾಮಿ ಶರಣ. ಹೊರಟು ಇವಾಗ ಕೇಬಲ್ ಕಾರ್ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಸಕ್ಕತ್ತಾಗಿದೆ, ಸೂಪರಾಗಿದೆ. ಎಲ್ಲ ಕೂತ್ಕೊಳ್ಳೋಕ್ಕೆ ಫೆಸಿಲಿಟೀಸ್ ಎಲ್ಲ. ಈ ಕಡೆ ನೋಡಿದ್ರೆ ಲಿಫ್ಟು. ರೋಪು. ತುಂಬ ನೋಡೋಕೆ ಇಷ್ಟ ಅಲ್ಲ, ಸಕ್ಕತ್ ಐಟಮ್ ಇದೆ. ಇದೆ ಅಲ್ಲ, 3 ಸೂಪರು. 15 ಜನ ಒಂದೊಂದಲ್ಲಿ 6 ಜನ ಹೋಗ್ಬೋದು. ಅವರೇ ಕಳಿಸಿ. ಇದು ಒಂದು ಫ್ಯಾಮಿಲಿ ಇದೆ. 15 ಜನ ಎಲ್ಲ ಸೀನಿಯರ್ಸ್ ಇಟ್ಟಿದ್ದಾರೆ. ಅದಕ್ಕೆ ಅವ್ರನ್ನೇ ಬಿಡ್ತಾರೆ. ನಾವು ಅಲ್ಲಿದ್ದು ಫಸ್ಟ್ ಅವರೇ ಒಂದೇ ಡೆಕ್ಕೆ ನೋಡಿ. ಬಿಸಿ ನೋಡಿ ಹೆಂಗಿದೆ. ಕಾಲು ಸುಡ್ತಾ ಇದೆ. ಇದು ಬಿಸಿ ಅದ್ಭುತ, ಸೂಪರ್ ಆಗಿದೆ. ಸೂಪರ್ ಸೂಪರ್. ಓ, 4 ದಿನ. ಏನಿಲ್ಲ, ಗಾಳಿ ಎಲ್ಲ ನೋಡಿ ಸೂಪರ್ ಆಗಿದೆ. ಓಪನ್ ಮಾಡಿರ್ತಾರಲ್ಲ ಅದು. ಓಪನ್ ಮಾಡಿದಾರಲ್ಲ, ಇದ್ರ ಮೇಲೆ ಕೇಬಲ್ ಏರೋಪ್ಲೇನಲ್ಲಿ ಓದಕ್ಕಿದೆ.
ಒಂದೇ ಸಲ ಟೇಕ್ ಆಫ್ ಆಗುತ್ತಲ್ಲ ಹಂಗೆ ಹೇಳ್ಬಿಡೋದ್ರೆ ಭಯ ಆಗುತ್ತೆ. ಹೌದಾ ನೋಡ್ಕೊಳ್ಳಿ ನಿಮ್ಗೆ ನೀವು ನಡಿಕೊಂಡು ಹೋಗ್ಬಿಡ್ತೀವಿ ಗೊತ್ತಾ. ಇದೊಂದು 5 ಮಿನಿಟ್ ಹಿಂದೆ ತಿರುಗಿ ನೋಡ್ತಾ ಇದ್ರಲ್ಲ 5 ನಿಮಿಷ ಒಂದ್ಸಲ ಅಲ್ಲಿ ಏನಾದ್ರು ಅವರು ಇಳಿಬೇಕು ಅಂದ್ರೆ ಸ್ಲೋ ಮಾಡ್ತಾರೆ. ವಾವ್ ಅಲ್ಲ ಸೂಪರ್. ಏನಂತಂದ್ರೆ ಬೆಟ್ಟದ ಮೇಲೆಲ್ಲ ಬರೀ ನೆಟ್ವರ್ಕ್ ಟವರ್ಗಳೇ ಕಾಣಿಸ್ತಿದೆ. ಎಷ್ಟು ನೆಟ್ವರ್ಕ್ ಟವರ್ಸ್ ಇದೆ ಗೊತ್ತಾ, ಬರೀ ನೆಟ್ವರ್ಕ್ ಟವರ್ಸ್ಗಳು ಈ ಥರ ಬೆಟ್ಟದ ಮೇಲೆಲ್ಲ. ವಯಸ್ಸಾದವರು ಕಷ್ಟಪ್ಪ, ಇದು ಒಂಥರ ಆಪ್ಷನ್. ಸ್ಟಾಪ್ ಮಾಡಬೇಕು. ಸ್ಟಾಪ್ ಆಯಿತು, ಓಕೆ ಆಯಿತು. ಕೇಬಲ್ ರೈಡು. ಸೊ ನೆಕ್ಸ್ಟ್ ಇವಾಗ ಫುಲ್ ಆಗ್ತಿದ್ದಾರೆ, ಹಂಗೆ ಹೋಗ್ತಾರೆ. ಸೊ ಅವಾಗ ಸ್ವಲ್ಪ ಅಲ್ಲಿ ನಿಂತಿರುತ್ತೆ. ಅದೇ ಕನ್ಫ್ಯೂಷನ್ ಇತ್ತು. ಇವಾಗ ಮೇಲೆ ಹೋಗ್ತಾರೆ ಹಂಗೆ ಫುಲ್ಲು ಬಿಸಿಲು ಸ್ನೇಹಿತರೆ. ಅಯ್ಯೋ ಕಾಲುಗಳೆಲ್ಲ ಏನಾಗುತ್ತೋ ಗೊತ್ತಿಲ್ಲ. ವಾವ್ ಜಟಾಯು. ಜಟಾಯು ಏ ಆಗ್ತಾಯಿಲ್ಲ ಕಾಲು. ಏ ಒಳ್ಳೆ ಗಾಳಿ ಇದೆ. ಬಟ್ ಏನಂತಂದರೆ ಒಳಗಡೆ ಕಣ್ಣತ್ರ ಏನೋ ಮಾಡಿದ್ದಾರೆ ಗ್ಲಾಸು. ಗ್ಲಾಸ್ ಇದೆ, ಅದು ಸೂರ್ಯನ ಕಿರಣ ಬಿದ್ದಾಗ ಬೆಳಿಗ್ಗೆ ಸನ್ರೈಸು ಅಲ್ಲಿ ಒಂಥರ ಕಣ್ಣು ಆರೆಂಜ್ ಆಗುತ್ತೆ. ಹೌದಾ? ಆ ಕಡೆ ಈ ಕಡೆ ಎರಡು ಕಡೆ ಸೂಪರ್ ಆಗಿದೆ. ಒಂದ್ಸಲಿ ಬರ್ಬೇಕು ಸ್ನೇಹಿತರೆ ಎಲ್ಲರೂ, ನೀವು ನೋಡೋಕ್ಕಿದೆ. ಅದ್ಭುತವಾಗಿದೆ. ಸ್ಕಲ್ಪ್ಚರ್ ಆ ಥರ ಸೂಪರ್ ಸೂಪರ್ ಆಗಿದೆ. ಗೊತ್ತಲ್ಲ ನಿಮಗೆ ಜಟಾಯು ಹಿಸ್ಟ್ರಿ ಎಲ್ಲ ಏನು ಹೇಳೋದೇ ಬೇಕಾಗಿಲ್ಲ. ಎಲ್ಲರಿಗೂ, ನಮ್ಮ ಹಿಂದೂಗಳಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಏನಾಗಿತ್ತು, ಯಾಕೆ ಇಲ್ಲಿ ಅಂತ. ಬಟ್ ಏನಂತಂದರೆ ಕೆಲವರು ಇಲ್ಲಿ ಅಲ್ಲ ಚಿತ್ರದುರ್ಗ ಹತ್ರ ಅಂತಾರೆ, ಕೆಲವರು ಇದ್ರ ಲೇಪಾಕ್ಷಿ ಹತ್ರ ಅಂತಾರೆ. ಏನು ಅಂತ ನಮಗೂ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ. ನೋಡ್ಕೊಳ್ಳಿ ಜಟಾಯು ಮೇಲೆ ಹಿಂಗಿದೆ, ಸುತ್ತಲೂ ಫುಲ್ಲು ಕಾಡು ಥರ ಇದೆ. ಅದ್ಭುತ. ಬಿಸಿ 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 ಆಗ್ತಾಯಿದೆ. ಬಿಸಿ ಬಿಸಿ ಅಬ್ಬಬ್ಬಬ್ಬ, ಸಖತ್ತು ಬಿಸಿ. ಮಾಮೂಗಳು ಇಲ್ಲೇ ಇದ್ದಾರೆ, ಎಲ್ಲಿದ್ದಾರೆ ಅಂತ. ಓ ಇದು ಕಲ್ಲು, ನಿಜವಾದ ಕಲ್ಲು ಇದೆಲ್ಲ ಮಾಡಿರೋದು ಇದ್ರ ಮೇಲೆ. ಏನಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಸೂಪರ್ ಸೂಪರ್. ಬಂಡೆ ಮೇಲೆ ಈ ಥರ ಒಂದು ಸ್ಕಲ್ಪ್ಚರ್ ಮಾಡೋ. ಹೌದೌದು ನಿಜ. ಬಟ್ ಡ್ರೋನ್ ವ್ಯೂ ಅಲ್ಲಿ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ಬಟ್ ಡ್ರೋನ್ ಇಲ್ಲಿ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ಫ್ಲೂಯೆನ್ಸ್ ಇದ್ರೆ ಬಿಡ್ತಾರೆ, ಇನ್ಫ್ಲೂಯೆನ್ಸ್ ಇಲ್ಲ ಅಂದರೆ ನೋಡಿ ನಮ್ಮಂಥವ್ರೆಲ್ಲ ಬಂದು ದೂರದಿಂದ ಈ ಥರ ನೋಡ್ಕೊಂಡು ಹೋಗ್ಬೇಕಷ್ಟೆ, ಇನ್ನೇನಿಲ್ಲ. ಅಲ್ಲೆಲ್ಲ ನಿಂತ್ಕೊಂಡು ಡ್ರೋನು ಬಿಟ್ಟಿದ್ದಾರೆ, ನಾನು ನೋಡಿದ್ದೀನಿ. ಹೌದಾ? 6D ಥಿಯೇಟ್ರ್ ವರ್ಕ್ ನಡೀತಾ ಇದೆ. ಓಕೆ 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 ಓಕೆ. ನಾನು ಒಳಗಡೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆ ಕಡೆನಾ? ಸ್ವಲ್ಪ ಲೇಟಾಗಿ ಬರಬೇಕಾಯ್ತು. ಸೂಪರ್ ಅಲ್ಲ ಜಾಗ, ಅದ್ಭುತ. ಸನ್ಸೆಟ್ ಅದ್ಭುತವಾಗಿ ಕಾಣಿಸುತ್ತೆ, ಬ್ಯೂಟಿಫುಲ್ ಆಗಿ. ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ. ಅಲ್ಲಿ ನೋಡಿ, ಅಲ್ಲಿ ಗುರುಸ್ವಾಮಿಗಳು ಜಟಾಯು ಬಗ್ಗೆ ಹೇಳ್ತಾ ಇದ್ದಾರೆ. ಏನು ಹಿಸ್ಟಾರಿಕಲ್ ಪ್ಲೇಸ್ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಹಿಸ್ಟಾರಿಕಲ್ ಪ್ಲೇಸ್ ನಮಗೆ ಗೊತ್ತಿಲ್ಲ, ಅದಕ್ಕೆ ನಾವು ಕೇಳಿ ತಿಳ್ಕೊತಾ ಇದೀವಿ. ರಿಲೇಟೆಡ್ ರಾಮ ಮತ್ತೆ ರಾವಣದ ಕಥೆ, ಇದು ರಿಲೇಟೆಡ್ ತರ ಅನಿಸ್ತಾ ಇದು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಹೇಳ್ತಾರೆ ಚಿತ್ರದುರ್ಗದಲ್ಲಿ ಇದೆ ಜಟಾಯು ಬಿದ್ದಿರೋದು ಅಂತಾರೆ. ಜಟಾಯು ಹೊಡೆದು ಬಿದ್ದಿರೋದು ಇಲ್ಲಿ ಚಿತ್ರದುರ್ಗ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಇದು ಏನು ಅಂದ್ರೆ ಇದೊಂದು ಬಂಡೆ ಮೇಲೆ ಇವರು ಸ್ಕಲ್ಪ್ಚರ್ ಮಾಡಿದ್ದಾರೆ. ಇವು ಕೇರಳದವರು, ಯಾರೋ ಫಿಲಮ್ ಡೈರೆಕ್ಟರ್ ಅಂತ ಹೇಳ್ತಾರೆ. ಇದು ಇವಾಗಿನ ಡೈರೆಕ್ಟರ್ ಅವರು. ಇದು ರಾವಣ ಸೀತಾನ ಅಪಹರಣ ಮಾಡ್ಕೊಂಡು ಹೋಗ್ಬೇಕಾದ್ರೆ ಪುಷ್ಪಕ ಮೇಲೆ ಹೋಗ್ಬೇಕಾದ್ರೆ ಜಟಾಯು ಮೇಲೆ ಹಾರಾಡ್ಬೇಕಾದ್ರೆ ಸೀತಾ ನೋಡ್ತಾರೆ. ಜಟಾಯು ನೋಡ್ಬಿಟ್ಟು ಸೀತಾ ಮತ್ತೆ ಕಿರ್ಚ್ಬೇಕಾದ್ರೆ ಜಟಾಯು ಅವರು ಅಟ್ಯಾಕ್ ಮಾಡ್ತಾರೆ. ರಾವಣ ಬಲಶಾಲಿ ಇರೋದ್ರಿಂದ ಯುದ್ಧ ನಡೆಯುತ್ತೆ ಅವ್ರಿಬ್ರಿಗೂ, ತುಂಬಾ ಯುದ್ಧ ನಡೀತದೆ. ರೆಕ್ಕೆ ಕಟ್ ಮಾಡಿದಾಗ ಈ ತರ ಒಂದ್ ರೆಕ್ಕೆ ಇಲ್ಲ, ಈ ಕಡೆ ಒಂದ್ ರೆಕ್ಕೆ ಈ ಕಡೆ ಕಟ್ ಆಗಿದೆ, ಇನ್ನೊಂದ್ ರೆಕ್ಕೆ ಇದೆ. ಅವಾಗ ಒದ್ದಾಡಿ ಇನ್ನೇನು ಇದು ಮಾಡ್ಬೇಕಾದ್ರೆ ರಾವಣಂಗೆ ಮೆಸೇಜ್ ಕೊಟ್ಟಿದ್ದೆ ಜಟಾಯು. ಹೌದು, ಸೀತಾನ ಇದೆ ಅಲ್ಲಿ ತನಕ. ರಾವಣಂಗಲ್ಲ, ರಾಮನಿಗೆ ಮೆಸೇಜ್ ಕೊಟ್ಟಿದ್ದೆ ಜಟಾಯು. ಈ ತರ ಅಲ್ಲಿ ತನಕ ರಾಮನಿಗೆ ಗೊತ್ತಿರಲಿಲ್ವಂತೆ ಯಾರು ಅಪಹರಣ ಮಾಡಿದ್ದಾರೆ ಅಂತ.
ಸರಿ ನಿಜ ಅದರಿಂದ ಅಂತ ಹೇಳ್ತಾರೆ. ಸೊ ನಾವು ಕೇಳಿರೋದೆ, ನಾವು ಓದಿರೋದೆ ಇದನ್ನ. ನಾನು ಆಲ್ರೆಡಿ 2ನೇ ಸಲ ಬರ್ತಾರೆ. ಅದೇ ಹೇಳಿದ್ದು, ನಮ್ಮ ಹಿಂದೂಗಳು ಯಾರು ಇದ್ದಾರೆ ಎಲ್ಲರಿಗೂ ಗೊತ್ತಿರುತ್ತೆ ಇದೊಂದು ವಿಷಯ. ಹೌದು, ಹಿಂದೂಗಳಿಗೆಲ್ಲ ಗೊತ್ತಿರುತ್ತೆ, ಬಟ್ ಆದ್ರೂ ನೋಡೋರ್ಗೆ ಹೇಳ್ಬೇಕಲ್ವಲ್ರಿ? ಎಲ್ಲ ಅವ್ರು ಗೊತ್ತಿರುತ್ತೆ ಹೇಳ್ತಾರೆ. ಅಲ್ಲ, ಎಲ್ಲರೂ ಗೊತ್ತಿರಲ್ವಲ್ಲ. ಈಗ ಎಲ್ಲರಿಗೂ ಗೊತ್ತಿರೋ ಇವಾಗಿನ ಜನರೇಷನ್ ಮಕ್ಕಳು ಇನ್ನೂ ಜಾಸ್ತಿ ತಿಳ್ಕೊಳ್ಳಿ, ಗೊತ್ತಿಲ್ಲ ಅಂದ್ರೆ ಇವಾಗಿನ ಜನರೇಷನ್ ತುಂಬಾ ಸಿಗುತ್ತೆ. ಇವಾಗ ಪುಸ್ತಕಗಳಿವೆ, ಗೂಗಲ್ ಇದೆ, ಎಲ್ಲಾನು ಸಿಗುತ್ತೆ. ಗೂಗಲ್ ಒಳಗೆ ಎಲ್ಲ ಸಿಗುತ್ತೆ. ಇನ್ನೊಂದು ಹೇಳ್ತೀನಿ ಕೇಳಿ, ಇವಾಗ ಎಲ್ಲ ಏನೇನು ಹೇಳ್ತಾ ಇದಾರಲ್ಲ ಇಷ್ಟೊಂದೆಲ್ಲ ಲಾಗರ್ಸ್ಗಳು ಮತ್ತು ಇವರೆಲ್ಲ ಆಲ್ಮೋಸ್ಟ್ 85% ಗೂಗಲಲ್ಲಿ ನೋಡ್ಕೊಂಡೇ ಹೇಳೋದು. ಬುಕ್ ಯಾರು ಓದ್ಬಿಟ್ಟು ಮಾಡಲ್ಲ. ನಾವು ಗೂಗಲ್ ನೋಡ್ಬಿಟ್ಟು ಹೇಳ್ತೀವಿ, ಸುಳ್ಳು ಹೇಳಲ್ಲ. ಬಟ್ ನಮಗೆ ನಾವು 1980s ಗೂಗಲಲ್ಲಿ ಮತ್ತೆ ಸ್ವಲ್ಪ ಗೊತ್ತಿಲ್ಲ. ರಾಮಾಯಣ ನೋಡಿದ್ದೀವಿ, ಓದಿದ್ದೀವಿ. ಏನು ಓದಿದ್ದೀರಾ? ರಾಮಾಯಣ ಸ್ಟೋರಿ ಏನು ಓಲಿ ಸ್ಟಾರ್ಟಿಂಗ್ ಆಯ್ತು ಹೇಳಿ? ಗೊತ್ತಲ್ಲ ನಮಗೆ. ಸ್ಟಾರ್ಟಿಂಗ್ ಆಯ್ತು ಹೇಳ್ರಿ, ಓಲಿ ಸ್ಟಾರ್ಟಿಂಗ್ ಆಯ್ತು. ಮನ್ಸಿಗೆ ಗೊತ್ತು ಇಷ್ಟೇ ನೋಡಿ, ಈಗಿನ ಕಾಲದ ಜನ್ರೇಷನ್ನು ಏನಾದ್ರೆ ನೀವು ರಾಮಾಯಣ ನೋಡಿಲ್ವ? ನೀವು ರಾಮಾಯಣ ನೋಡಿಲ್ವ? ನೀವೆಲ್ಲ ಈಗ ಹೇಳಿದೆಲ್ಲ ನೀವು ಗೂಗಲ್ ನೋಡ್ಕೊಂಡು ನಾನೆಲ್ಲ ಗೂಗಲಲ್ಲಿ ಹೌದು. ನಾನು 1980s ನಾನು ಅದನ್ನ ನಾನು ಬುಕ್ಕಲ್ಲಿ ಓದಿಲ್ಲ ಸ್ವಾಮಿ. ಸೊ ರಾಮಾಯಣ ನೋಡಿಲ್ಲ, ಚಿತ್ರ ನೋಡಿಲ್ಲ, ಇದು ಫಿಲಮ್ ನೋಡಿದ್ದೀವಿ. ಅದ್ರಲ್ಲಿ ಇದೆಯಲ್ಲ, ಅದ್ರಲ್ಲಿ ಏನಂತೆ ಇದೆಲ್ಲ ಹೇಳಿದ್ರ ನಿಮ್ಗೆ ಸ್ವಾಮಿ? ರಾಮಾಯಣ ಬುಕ್ಕಲ್ಲಿದೆ, ಬಟ್ ನಮ್ಗೆ ಇನ್ ರಿಯಲ್ ಆಗಿ ನೋಡಿದಾಗ ಅದ್ರ ಬಗ್ಗೆ ಇಮ್ಯಾಜಿನೇಷನ್ ಅಲ್ಲ. ಹೌದು, ಖಂಡಿತ ಅವತ್ತಾಗಲಿ ನೋಡಿದಾಗೆ ಗೊತ್ತಾಗೋದು ಇಮ್ಯಾಜಿನೇಷನ್. ಸುಮ್ಮನೆ ಓದಿರ್ತೀವಿ ಸ್ನೇಹಿತರೆ. ಸೊ ಹಿಂಗಿದೆ ಹಿಸ್ಟ್ರಿ. ಇವಾಗ ಮಿಕ್ಕಿದೆಲ್ಲ ನೋಡೋಣ, ಸುಮ್ಮನೆ ಚರ್ಚೆ. ನಾನು 2ನೇ ಸಲ ಬರ್ತಾರೆ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ತುಂಬ ಖುಷಿ ಆಗ್ತದೆ. ನಮ್ಮ ಜೊತೆ ಬಂದಿದ್ದೀರಾ, ಅದಕ್ಕೆ ಗೊತ್ತಾಯ್ತು ನಮಗೆ. ನಮ್ಮ ಜೊತೆ ಬಂದಿದ್ದೀರಾ ಅಂತ ಅವ್ರಿಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ಕೊಳಕ್ಕಾಗ್ತಾಯಿಲ್ಲ ಅವ್ರಿಗೆ. ಒಂದ್ಸಲ ತುಂಬ ಇಟ್ಕೊಂಡಿದ್ರು. ಇರಲಿ ಇರಲಿ. ಗುಂಡಿ ನೋಡಿ, ಗುಂಡಿ ಅನ್ಬಿಟ್ಟು ಗುಂಡಿ ಒಂದು ಕಥೆ ಇದೆ. ಅದನ್ನ ಓಕೆ, ನೆಕ್ಸ್ಟ್ ಸರಿ ಆಯ್ತು. ಇದು ಬಂಡೆ ಮೇಲೆ ಕಟ್ಟಿರೋದು, ಸೂಪರಾಗಿ ಕಟ್ಟಿದ್ದಾರೆ. ಅದ್ಭುತ. ಬಟ್ ಇವರು ಹೆಂಗೆ ಮಾಡಿದ್ರು? ಓಕೆ, ಓಡಬೇಕು ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನದ ಹತ್ರ. ಒಳಗಡೆ 3D ಥಿಯೇಟರ್ ವರ್ಕಿಂಗ್ ಪ್ರೋಗ್ರೆಸ್ ಅಂತ ವರ್ಕಿಂಗ್ ಪ್ರೋಗ್ರೆಸ್. ಅಲ್ಲಿ ಆ ಇದರಿಂದನೇ ಬಂದು ಎಲ್ಲೋ ಇವರು ವಿಡಿಯೋ ಮಾಡಿರೋದು. ಅದೇ ಅಲ್ಲಿಂದ ವಿಡಿಯೋ ಮಾಡಿ ನಿಂತ್ಕೊಂಡು. ರಾಜೀವ್ ಅರುಣಾಚಲ್ ಅಂತೇಳಿ ನೋಡಿ, 1956. ನೋಡಿ, ಸ್ವಾಮಿಗಳಲ್ಲೇ ಇದ್ದಾರೆ. ದೇವಸ್ಥಾನಕ್ಕೆ ಬರಲಿಲ್ಲ. ಏನೋ ಇದೆ ಅಲ್ಲಿ ಮೇಲೆ, ನೋಡೋಣ. ರಾಮನ ದೇವಸ್ಥಾನ ಮಿಸ್ ಮಾಡೋಕ್ಕಾಗುತ್ತೆ ಹೇಳಿ? ಹಾಂ, ಋಷಿ ಮುನಿಗಳ್ದು ಇದು ಹಾಕಿದ್ದಾರೆ. ಈ ಕಡೆಯಿಂದಲೇ ಹೋಗ್ಬೋದು. ವೀರ ಹನುಮ ಸ್ವಾಮಿ. ನೋಡಿ, ಇಲ್ಲಿ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ. ನೋಡಿ ಊರು ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಹೋಲಿ ಫುಟ್ ಪ್ರಿಂಟ್ ಆಫ್ ಲಾರ್ಡ್ ಶ್ರೀರಾಮ ಆನ್ August 17th, 2019 Saturday. ಪ್ರಿನ್ಸೆಸ್ ಅಶ್ವತಿ ಗೌರಿ ಲಕ್ಷ್ಮಿ ಬಾಯಿ, ಮೆಂಬರ್ ಆಫ್ ರಾಯಲ್ ಫ್ಯಾಮಿಲಿ, ಲಿಟ್ ದ ಲ್ಯಾಂಪ್. ಓಕೆ, ಪಾದಗಳು ಅಂತೆ. ಇಲ್ಲಿ ನೋಡಿ, ರಾಮನ ಪಾದ ಇಷ್ಟು ದೊಡ್ಡದ. ಅಯ್ಯೋ ಅಬ್ಬಾ, ಏನಿದು? ನಿಜವಾಗ್ಲೂ ಇಷ್ಟು ದೊಡ್ಡ ಫುಟ್ ಪ್ರಿಂಟು. ಜೈ ಶ್ರೀರಾಮ್. ನೋಡಿ, ಇಲ್ಲೇನೋ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ, ಓದೋಕ್ಕಾಗ್ತಾಯಿಲ್ಲ, ಯಾಕಂದರೆ ಕಾಲು ಬಿಸಿ ಆಗ್ತಾರೆ. ನೀವೇ ಓದ್ಕೊಳ್ಳಿ ಸ್ನೇಹಿತರೆ. ಜಟಾಯುದು ಇನ್ನೊಂದೇನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇದು 200 ಅಡಿ ಹತ್ತಿರದ್ದು. ಇದು 200 ಅಡಿ ಏನು ಹೇಳಿ. ಅದಾದಮೇಲೆ ಇದು ಬಂದ್ಬಿಟ್ಟು ವರ್ಲ್ಡ್ ರೆಕಾರ್ಡ್ ಆಗಿದೆ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಏನೋ ಆಗಿದೆ. ಡೆಡಿಕೇಟೆಡ್ ಟು ವುಮೆನ್ ಸೇಫ್ಟಿ ಆ್ಯಂಡ್ ಆನರ್. ನೋಡಿ, ಸ್ಕಲ್ಪ್ಚರ್ ಬೈ ರಾಜೀವ್ ಅಂಚಲ್ ಅವರು ಕಟ್ಟಿರ್ತಕ್ಕಂಥದ್ದು. ಮತ್ತು ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಕೂಡ ಇದೆ. ಸೊ ಬಂದರೆ ಆ್ಯಕ್ಟಿವಿಟೀಸ್ ಮಾಡ್ಬೋದು. ಇವಾಗ ಕ್ಲೋಸ್ ಆಗಿದೆ, ಏನಕ್ಕೆ ಅಂತಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ಸೊ ಆದ್ದರಿಂದ ಕ್ಲೋಸ್ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ಅದ್ಭುತವಾಗಿದೆ ಜಟಾಯು ನೋಡೋದಕ್ಕೆ. ನೋಡೋರು ಸ್ವಾಮಿಗಳೇ. ಸೊ ಜಟಾಯುಗೆ ಯಾವ ಥರ ಬರಬೇಕು, ಮತ್ತು ಇದು ಶಬರಿಮಲೆಗೆ ಏನಾದರೂ ಬಂದರೆ, ನೀವೆಲ್ಲ ಈ ಕಡೆ ಎಲ್ಲಾದರೂ ಬಂದರೆ ಬನ್ನಿ ಜಟಾಯುಗೆ. ತುಂಬ ಅದ್ಭುತವಾಗಿದೆ ನೋಡೋದಕ್ಕೆ. ನೋಡಿ, ಸೂಪರ್ ಆಗಿದೆ ನೋಡೋದಕ್ಕೆ. ಬಂದರೆ ಸ್ವಲ್ಪ ಒಂದು ಬೇಸಿಗೆಗೆಲ್ಲ ಆಗಿ ನವಂಬರ್ ಡಿಸೆಂಬರ್ ಆ ಥರ ಬನ್ನಿ, ವೆದರ್ ಚೆನ್ನಾಗಿರುತ್ತೆ.
ಇವಾಗಲೂ ಬರ್ಬೋದು. ಇಲ್ಲಿ ಸೆಕೆ ಇದೆ, ಅಂದರೆ ಬಿಸಿಲಿದೆ, ಬಟ್ ಸೆಕೆ ಬೆವರು ಇಳಿತಕ್ಕಂಥ ಸೆಕೆ ಏನಿಲ್ಲ ಅಷ್ಟೇನು. ಬಟ್ ಏನಂತಂದರೆ ನಾವು ಬರೀ ಕಾಲಲ್ಲಿ ಇರೋದ್ರಿಂದ ಸ್ವಲ್ಪ ಬಿಸಿ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಸೊ ಸಖತ್ ಖುಷಿ ಆಯಿತು ಈ ಜಾಗ ನೋಡಿ ಜಟಾಯು. ಈ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಸ್ವಾಮಿಯೇ ಶರಣಮಯ್ಯಪ್ಪ ಜಟಾಯು ಇಲ್ಲ. ಸೊ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾವು ಬೆಂಗಳೂರು ಹೋಗ್ತಕ್ಕಂಥದ್ದನ್ನು ನೋಡ್ತೀರಾ. ಸೊ ಫಾರೆಸ್ಟ್ ರೂಟಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್. ಶುಭ ದಿನ, ಶುಭರಾತ್ರಿ.